ಶ್ರೀ ವಲ್ಲಿ ದೇವಸೇನಾ ಸಮೇತ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಆಶೀರ್ವಾದ ಎಲ್ಲರ ಮೇಲಿರಲಿ. ಒಮ್ಮೆ ದೇವಲೋಕದಲ್ಲಿ ಇಬ್ಬರು ದಿವ್ಯ ಸುಂದರಿಯರು ಇದ್ದರು. ಅವರು ಶ್ರೀವಲ್ಲಿ ಮತ್ತು ದೇವಸೇನ. ಇಬ್ಬರ ಮನಸ್ಸಿನಲ್ಲೂ ಒಂದೇ ಆಸೆ, ನಾವು ದೇವರ ಸೇನಾಧಿಪತಿ ಆಗಿರುವ ಶಕ್ತಿಯ ಸ್ವರೂಪನಾದ ಸುಬ್ರಹ್ಮಣ್ಯನನ್ನು ಪತಿಯನ್ನಾಗಿ ಪಡೆಯಬೇಕೆಂಬುದು. ಅವರು ಭಗವಂತನನ್ನು ಪಡೆಯಲು ತಪಸ್ಸು ಮಾಡಿದರು. ಅವರ ಭಕ್ತಿಯಿಂದ ಸಂತೋಷಗೊಂಡ ಸುಬ್ರಹ್ಮಣ್ಯನು ಹೀಗೆ ಹೇಳಿದನು: ನೀವು ಇಬ್ಬರೂ ನನ್ನ ಜೀವನದಲ್ಲಿ ಎರಡು ಶಕ್ತಿಗಳಾಗಿ ಬರುತ್ತೀರಿ. ಒಬ್ಬಳು ಸ್ವರ್ಗದ ಮಾರ್ಗವನ್ನು ತೋರಿಸುತ್ತಾಳೆ, ಹಾಗೆ ಮತ್ತೊಬ್ಬಳು ಹೃದಯದ ಪ್ರೀತಿಯನ್ನು ಕಲಿಸುತ್ತಾಳೆ. ದೇವಸೇನಾ ದೇವೇಂದ್ರನ ಮಗಳು. ಆಕೆ ಶಿಸ್ತಿನ, ಧರ್ಮದ ಮತ್ತು ದೈವಿಕ ಕರ್ತವ್ಯದ ಪ್ರತೀಕ. ಅದೇ ಸಮಯದಲ್ಲಿ ಸೂರಪದ್ಮ ಎಂಬ ಅಸುರನು ದೇವಲೋಕವನ್ನು ಕಾಡುತ್ತಿದ್ದನು. ಆಗ ಸುಬ್ರಹ್ಮಣ್ಯನು ಯುದ್ಧ ಮಾಡಿ ಅವನನ್ನು ಸಂಹರಿಸಿದನು. ದೇವೇಂದ್ರನು ಸಂತೋಷದಿಂದ ತನ್ನ ಮಗಳು ದೇವಸೇನೆಯನ್ನು ಸುಬ್ರಹ್ಮಣ್ಯನಿಗೆ ವಿವಾಹ ಮಾಡಿಸಿದನು. ಆ ವಿವಾಹವು ದೇವಲೋಕದಲ್ಲಿ ನಡೆದ ದಿವ್ಯ ಮಹೋತ್ಸವವಾಗಿತ್ತು. ಆ ದಿನದಿಂದ ದೇವಸೇನಾ ಸುಬ್ರಹ್ಮಣ್ಯನ ಶಕ್ತಿ, ಕರ್ತವ್ಯ ಮತ್ತು ಜಯದ ಪ್ರತೀಕಳಾದಳು. ಶ್ರೀವಲ್ಲಿಯು ಭೂಮಿಯಲ್ಲೊಬ್ಬ ಆದಿವಾಸಿ ರಾಜನ ಮಗಳು. ಅವಳು ಪ್ರಕೃತಿಯ ಮಗಳು, ಸರಳತೆ, ನಿಷ್ಕಪಟ ಪ್ರೀತಿ ಮತ್ತು ಭಕ್ತಿಯ ಪ್ರತೀಕ. ಶ್ರೀವಲ್ಲಿ ಬಾಲ್ಯದಿಂದಲೇ ಸುಬ್ರಹ್ಮಣ್ಯನನ್ನು ಮನಸಾರೆ ಪ್ರೀತಿಸುತ್ತಿದ್ದಳು. ಅವಳ ಪ್ರೀತಿಯನ್ನು ಪರೀಕ್ಷಿಸಲು ಭಗವಾನ್ ಸುಬ್ರಹ್ಮಣ್ಯನು ಹಲವಾರು ರೂಪಗಳಲ್ಲಿ ಬಂದರು. ವೃದ್ಧನಾಗಿ, ಬೇಟೆಗಾರನಾಗಿ, ಕೆಲವೊಮ್ಮೆ ಭಯ ಹುಟ್ಟಿಸುವ ಆನೆಯನ್ನೂ ಕಳುಹಿಸಿದರು. ಭಯದಿಂದ ಶ್ರೀವಲ್ಲಿ ಆ ವೃದ್ಧನ ಕೈ ಹಿಡಿದಾಗ ಆ ವೃದ್ಧನೇ ಸುಬ್ರಹ್ಮಣ್ಯನು ಎಂದು ತಿಳಿದು ಬಂದಿತು. ಆಗ ಭಗವಂತ ಸುಬ್ರಹ್ಮಣ್ಯನು ಹೀಗೆ ಹೇಳುತ್ತಾರೆ: ಭಯದಲ್ಲಿಯೂ ನನ್ನನ್ನೇ ಹಿಡಿದೆಯಲ್ಲ, ಅದೇ ನಿಜವಾದ ಭಕ್ತಿ. ನಂತರ ವಲ್ಲಿ ಮತ್ತೆ ಸುಬ್ರಹ್ಮಣ್ಯನ ವಿವಾಹ ಅರಣ್ಯದ ಮಧ್ಯೆ ಪ್ರಕೃತಿಯ ಸಾಕ್ಷಿಯಾಗಿ ನಡೆಯಿತು. ಈ ಇಬ್ಬರು ಯಾಕೆ ಮುಖ್ಯ ನಮ್ಮ ಜೀವನದಲ್ಲಿ ಅನ್ನೋದು ನಿಮಗೆ ಗೊತ್ತಾ? ದೇವಸೇನಾ ಎಂದರೆ ನಿಯಮ, ಧರ್ಮ, ಕರ್ತವ್ಯ. ಹಾಗೆ ವಲ್ಲಿ ಎಂದರೆ ಪ್ರೀತಿ, ಭಕ್ತಿ, ಮನದ ನಿಷ್ಕಪಟತೆ. ಮತ್ತು ಸುಬ್ರಹ್ಮಣ್ಯನೆಂದರೆ ಜ್ಞಾನ ಮತ್ತು ದೈವಿಕ ಶಕ್ತಿ. ಹೀಗಾಗಿ ಸುಬ್ರಹ್ಮಣ್ಯನು ಅವರ ಎರಡು ಪತ್ನಿಯರು ಜೀವನದ ಎರಡು ಮಾರ್ಗಗಳನ್ನು ತೋರಿಸುತ್ತಾರೆ. ಒಂದು ಶಿಸ್ತಿನ ದಾರಿ, ಇನ್ನೊಂದು ಹೃದಯದ ದಾರಿ. ನಾವು ಈ ಸಣ್ಣ ಕಥೆಯಿಂದ ತಿಳಿಯೋದೇನೆಂದರೆ, ದೇವರನ್ನು ಪಡೆಯಲು ದೊಡ್ಡ ಸ್ಥಾನ ಬೇಕಿಲ್ಲ, ಶುದ್ಧ ಹೃದಯ ಸಾಕು. ದೇವಸೇನಾ ನಮಗೆ ಕರ್ತವ್ಯವನ್ನು ಕಲಿಸುತ್ತಾಳೆ, ಹಾಗೆ ಶ್ರೀವಲ್ಲಿ ನಮಗೆ ಪ್ರೀತಿಯನ್ನು ಕಲಿಸುತ್ತಾಳೆ. ಕೊನೆಗೆ ಸುಬ್ರಹ್ಮಣ್ಯನು ನಮಗೆ ಧೈರ್ಯ ಮತ್ತು ಜ್ಞಾನ ನೀಡುತ್ತಾರೆ. ಭಜೇಹಂ ಕುಮಾರಂ ಭವಾನಿ ಕುಮಾರಂ ಗಲೋಲಾಸಿಮಾರಂ ನಮಸ್ಕೃದ್ವಿಹಾರಂ ರಿಪುಸ್ತೋಮಸಾರಂ ನೃಸಿಂಹಾವತಾರಂ ಸದಾ ನಿರ್ವಿಕಾರಂ ಉಹಂ ನಿರ್ವಿಚಾರಂ ನಮಾಮೀಶಪುತ್ರಂ ಜಪಾಶೋಣಗಾತ್ರಂ ಸುರಾರಾತಿಶತ್ರುಂ ರವಿದ್ವಗ್ನಿನೇತ್ರಂ ಮಹಾಬರ್ಹಿಪತ್ರಂ ಪುರಾಣಂ ಪವಿತ್ರಂ ಭಜೇ ಕಾರ್ತಿಕೇಯಂ ಸದಾ ಬಾಹುಲೇಯಂ.